ಅದು ಏರ ಕೇಳ್ದವ್ರಿಗೆ ಮಾತ್ರ ಒಂಚೂರು ನೀರು ಪೈಂಟ್ ಹಾಕ್ತೀವಿ, ಇಲ್ಲಾಂದ್ರೆ ಹಾಕೋದಿಲ್ಲ. ಅದನ್ನೇ ಮಾಡಿ ಒಂದು 6 ತಿಂಗಳು ಅಂತ ಮಾಡಿ ಬಂದು ಜನಗಳಿಗೆ ಅವ್ರಿಗೆ ನಾವು ಮಣ್ಣಿನ ಗಣಪತಿ ಕೂರಿಸಿ ಒಳ್ಳೇದಾಗುತ್ತೆ ಅಂತ ಹೇಳಿ ಕಳಿಸ್ತೀವಿ. ಆದ್ರೂ ಅದರಲ್ಲಿ ಮಣ್ಣು ತಂದಾಕೋರು ತುಳಿಯೋರಿಗೆ ಎಲ್ಲದಕ್ಕೂ ಶ್ರಮ ಇದೆ. ಅದನ್ನು ನಾವು ತಿರ್ಗಾ ಅದನ್ನು 2-2 ಸತಿ 3-3 ಸತಿ ತುಂಬ ಶ್ರಮ ಪಟ್ಟು ಅದನ್ನು ನಾವು ರೆಡಿ ಮಾಡ್ಕೊಂಡು ತುಂಬ ಕಷ್ಟಪಟ್ಟು ಮಾಡಿ ಅದನ್ನು ಮೂರ್ತಿಯಾಗಿ ಮಾಡಿ ಕುಂಡಿಸ್ತೀವಿ. ಎಲ್ಲರೂ ಕೂರಿಸಿ ಅದನ್ನು ಪೂಜೆ ಮಾಡಿ ಅವ್ರಿಗೂ ಒಂದು ಒಳ್ಳೇದಾಗಲಿ, ನಮಗೂ ಒಂದು ಒಳ್ಳೇದಾಗಲಿ, ನಾವು ಬಂದವ್ರಿಗೆ ನೀವು ಪೂಜೆ ಮಾಡಿ ಒಳ್ಳೇದಾಗಲಿ, ಮಣ್ಣನ ಗಣಪತಿ ಪೂಜೆ ಮಾಡಿ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಂತ ನಾವು ಬೇರೆದೆಲ್ಲ ಉಪಯೋಗಿಸೋದೇ ಇಲ್ಲ, ಬರೀ ಮಣ್ಣನ ಗಣಪತಿನೇ ಉಪಯೋಗಿಸೋದು. ಹಂಗಾಗಿ ಮಾಡ್ತೀವಿ, ಏನೋ ನಾವು ಮಾಡ್ತೀವಿ, ಏನಕ್ಕೂ ನಾವು ಇದರಲ್ಲಿ ನಾವು ಮುಂದೆ ಬಂದೇ ಇಲ್ಲ, ಗೊತ್ತಿಲ್ಲ ನಮಗೆ ಏನು ಅಂತ. ಆ ಗಣಪತಿ ಕಡೆಯಿಂದ ನಮಗೆ ಗೌರ್ಮೆಂಟು ಏನಾದ್ರು ಚಿಕ್ಕ ಪುಟ್ಟ ಹೆಲ್ಪ್ ಮಾಡಿಕೊಟ್ರೆ ನಮಗೂ ಒಂಚೂರು ಸಪೋರ್ಟ್ ಆಗುತ್ತೆ. ಒಂದು ಗಣಪತಿ ತಯಾರಿಸಿ ನಾವು ರೆಡಿ ಮಾಡೋ ಗಂಟ ಒಂದು ವಾರ ಆಗುತ್ತೆ. ಅಂಥದ್ರಲ್ಲಿ ನಾವು ಒಂದು 6 ತಿಂಗಳು ಅಂತ ಶುರು ಮಾಡ್ಕೋತೀವಿ. 6 ತಿಂಗಳು ಅಂತ ಶುರು ಮಾಡಿ ಮಾಡಿಕೊಂಡು ಒಂದು ತಿಂಗಳಲ್ಲಿ ನಾವು ಅದಕ್ಕೆ ಕಣ್ಣು ಬರೆದು ಡಿಸೈನ್ ಬರೆದು ರೆಡಿ ಮಾಡಿಕೊಂಡು ಅದನ್ನೆಲ್ಲ ರೆಡಿ ಮಾಡಿ ಆಮೇಲೆ ಇಲ್ಲಿ ಈಚೆ ಕಡೆ ನಾವು ಇಡಬೇಕಾಗುತ್ತೆ. ಇಲ್ಲ, ಮಣ್ಣೆಲ್ಲ ತುಂಬ ಸುಲಭವಾಗಿ ಸಿಗೋದಿಲ್ಲ. ಇವಾಗ ತುಂಬ ದೂರ ಹೋಗಬೇಕು ತರೋರುವೆ, ಅದಕ್ಕೆ ದೂರ ಹೋಗಿ ತಂದು ಕೊಡಬೇಕು. ತುಳಿಯೋರು ಅದಕ್ಕೆ ಬಂದು ತುಳಿಬೇಕು, ಒಂದಕ್ಕೆ ಡಬ್ಬಲ್ ದುಡ್ಡಾಗುತ್ತೆ. ಪಾಪ ಅವ್ರಿಗೂ ತುಳಿಯೋರಿಗೂ ಕಷ್ಟ ಅಲ್ವಾ? ನಾವು ಅದನ್ನು ಅಂದ್ಕೊಂಡು ತಿಳ್ಕೊಂಡು ನಾವು ಕೊಟ್ಟು ತುಳಿಸ್ಕೊಂಡು ಅದನ್ನು ಅದ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಏನೋ ಗಣಪತಿನ ಮಾಡಿ ನಮಗೆ ನೆಮ್ಮದಿ, ಗಣಪತಿ ಮಾಡಿ ನಮಗೊಂದು ಒಳ್ಳೇದಾಗಲಿ, ಕೂರಿಸೋರಿಗೂ ಒಳ್ಳೇದಾಗಲಿ ಅಂತ ಅದನ್ನು ಮಾಡಿದ್ರೆ ನಮಗೂ ಸಮಾಧಾನ ಆಗೋದು. ಇಲ್ಲ ಅಂದರೆ ನಾವು ಕೂತ್ಕೊಂಡ್ರೆ ನಮಗೆ ಸಮಾಧಾನ ಆಗೋದಿಲ್ಲ. ನಮ್ಮನ್ನ ನೋಡಿ ಒಂಚೂರು ಗೌರ್ಮೆಂಟ್ ಒಂಚೂರು ಹೆಲ್ಪ್ ಮಾಡಿದ್ರೆ ಏನೋ ನಮಗೂ ಒಂಚೂರು ಒಳ್ಳೇದಾಗುತ್ತೆ. ಅದನ್ನು ನಾವು ಕೇಳ್ಕೊತಾ ಇದ್ದೀವಿ. ಬಂದು ಬಂದಾಗಲೇ ಮನೆಗಳು ನೋಡಬೇಕು, ನಮ್ಮಿರೋ ಸ್ಥಿತಿಗಳು ನೋಡಬೇಕು, ಒಂಚೂರು ಹೆಲ್ಪ್ ಮಾಡಬೇಕು. ಇದನ್ನು ಒಂಚೂರು ಕೇಳ್ಕೊತೀನಿ ಅಷ್ಟೇ. ಮಾತ್ರ ನಾವು ಇದನ್ನು ಬಿಡೋದಿಲ್ಲ, ನಾವು ಕಾಲ್ಕೋವೆ, ನಾವು ಇರೋ ಗಂಟ ಎಷ್ಟೇ ಕಷ್ಟ ಆದರೂ ನಾವು ಮಾಡಲೇಬೇಕು. ನಮ್ಗೆ ಅದೇನೆ, ನಮ್ಗೆ ಗಣಪತಿ ಅಂದರೆ ನಮಗಿಷ್ಟ, ಕುಲ ಕಸಬು ಅಂತ ಬಿಡೋದೇ ಇಲ್ಲ, ನಮಗಿಷ್ಟ ಅದನ್ನು ಶುರು ಮಾಡ್ಕೊಂಡು ನಾವು ಮಾಡಬೇಕು. ನಾವು 40 ವರ್ಷದಿಂದ ಮಾಡ್ಕೊಂಬಂದಿದ್ದೀವಿ. ಬೇರೆ ಕೆಲಸಗಳಿಗೆಲ್ಲ ಹೋಗಿ ಕಳಿಸಿ ರೂಢಿ ಇಲ್ಲ. ಆದ್ದರಿಂದ ನಾವು ಇದನ್ನೇ ಮಾಡಿಕೊಂಡು ಯಜಮಾನರು ಇದರಲ್ಲೇ ಹೋದರು ಹಾರ್ಟ್ ಅಟ್ಯಾಕ್ ಆಗಿ. ಪಕ್ಕದ ಮನೆ ನಮ್ಮ ವಾರಗಿತ್ತಿ ಮಗ, ಅವನು ಇದರಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಹೋದ. ಈಗ ಒಬ್ಬರೇ ಆಗಿಬಿಟ್ಟಿದ್ದೀವಿ. ನಮ್ಮಂಥವ್ರನ್ನ ಗುರುತಿಸಿ ಈ ಮನೇನ ಮಾಡಿಕೊಟ್ರೆ ನಾವಿಲ್ಲೇ ಇರ್ತೀವಿ, ನಾವೇನೆಲ್ಲೂ ಹೋಗೋದು ಬೇಡ. ನಾವು ಪರಿಸರದ ಗಣಪತಿನೇ ಮಣ್ಣು ಅಲ್ಲಿ ಇಲ್ಲಿ ತರಿಸ್ಕೊಂಡು ಮಾಡಿ ಎಲ್ಲೆಲ್ಲ ತಂದಾಕ್ಬಿಡ್ತಾರೆ ಅವತ್ತೆಲ್ಲ ಇದಾಗೋಗಿ ಅದನ್ನೆಲ್ಲ ಬಿಸಾಡ್ಬಿಡ್ತೀವಿ. ಅದನ್ನೆಲ್ಲ ಬಿಸಾಡಿ ತಿರ್ಗಾ ಕರೆಸಿ ಈಗ 3ನೇ ವರ್ಷ ಬೇರೆ ಮಣ್ಣು ಹಾಕ್ಸಿ ಇನ್ನೂ ಚೆನ್ನಾಗಿ ಮಾಡ್ತಿದ್ದೋ, ಮಣ್ಣು ಬರೋದು ನಿಧಾನ ಆಗೋಯ್ತು. ಈ ಥರ ಎಲ್ಲ ಆಗಿ ತೊಂದರೆ ಇದೆ. ಯಾವ ಮಣ್ಣು ಹಾಕೋಕ್ಕಾಗಲ್ಲ. ಅದಕ್ಕೇನಾದ್ರು ಒಂದು ಸ್ವಲ್ಪ ಬಣ್ಣ ಹಾಕ್ಕೊಡಿ, ನಾವು ಮನೆಯಲ್ಲೇ ಬಿಟ್ಕೋತೀವಿ, ನೀವೇನು ಎದುರ್ಕೋಬಿಡಿ ಅಂತ ತಗೊಂಡೋಗ್ತಾರಲ್ಲ, ಅವ್ರಿಗೆ ಒಂದು ಬಣ್ಣ ಹಾಕೋದ ಅಂದರೆ ಅಲ್ಲೇ ಎಲ್ಲ ಬಿರಿದೋಗುತ್ತೆ. ಈ ಥರ ಎಲ್ಲ ಮಣ್ಣು ಆಗುತ್ತೆ. ಈಗ ಮಣ್ಣು ಟ್ರ್ಯಾಕ್ಟ್ರ್ ಬಂತು, ಟ್ರ್ಯಾಕ್ಟ್ರ್ ಬಂದು ಇಬ್ಬರಿಗೆ ತುಳಿದ, 3ನೇವ್ರಿಗೆ ತುಳಿಯೋಕ್ಕೆ ಅವನಿಗೆ ಹುಷಾರು ತಪ್ಪೋಯ್ತು, ಅವ್ನು ಬರಲೇ ಇಲ್ಲ. ನಾವೇ ಸ್ವಲ್ಪ ಸ್ವಲ್ಪ ಅಂತೇಳಿ ಮಾಡಿ ಮಾಡಬೇಕಲ್ಲ. ಈ ಪದ್ಧತಿ ಇದು ಕಷ್ಟದ ಕೆಲಸನೇ, ಎಲ್ಲ ತುಳಿದು ಭಕ್ತ ಕುಂಬಾರನಂಗೆ ಮಾಡಬೇಕಲ್ಲ. ಅದಕ್ಕೆ ನಮ್ಮ ಭಕ್ತ ಕುಂಬಾರ ನೆನೆಸ್ಕೊಂಡು ನಾವು ಇದನ್ನೆಲ್ಲ ಮಾಡ್ತೀವಿ. ಆದರೂ ನಮ್ಮ ಜೀವ ಇರೋವರೆಗೂ ಮಾಡ್ತೀವಿ. ನಾನು ಒಂದು 40 ವರ್ಷದಿಂದನೂ ಮಾಡ್ತಾಯಿದ್ದೀನಿ. ಮೊದಲು ಹೆಂಗೆ ಗಂಡ ಸಪೋರ್ಟ್ ಇದ್ದರು, ಮಗ ಸಪೋರ್ಟ್ ಇದ್ದರು, ಎಲ್ಲ ಹೋದರು. ಈಗ ನಾನು ಒಬ್ಬಳೇ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಇದೇ ಜೀವನಕ್ಕೆ ನನಗೆ ಆಧಾರ. ಇದರಲ್ಲೇ ನಾನು ನನ್ನ ಮಗಳಿಗೆ ಎಲ್ಲ ಮೊಮ್ಮಕ್ಕಳಿಗೆಲ್ಲ ಇದರಲ್ಲೇ ನಾನು ಮಾಡೋದು.